ಗಂಡನ ಜೋಪಾನ ಮಾಡೇ ನನ್ನವ್ವ ಈ ಹಾಡನ್ನ ಹಾಡೋದಕ್ಕೆ ಬರ್ತಾ ಇದ್ದಾರೆ. ಮತ್ತಿಕೊಂಟೆ ಕೃಷ್ಣ ಆನ್ ಸ್ಟೇಜ್ ಪ್ಲೀಸ್. ಗಂಡನ ಜೋಪಾನ ಮಾಡಿ ನನ್ನವ್ವ, ಗಂಡನ ಜೋಪಾನ ಮಾಡಿ ನನ್ನವ್ವ, ಗಂಡ ನಿನ್ನರ ಮನೆಯ ದೇವರು ಕಣವ್ವ, ಗಂಡನ ಜೋಪಾನ ಮಾಡಿ ನನ್ನವ್ವ, ಗಂಡನ ಜೋಪಾನ ಮಾಡಿ ನನ್ನವ್ವ. ಅರಿಶಿನ ಕುಂಕುಮ ನಿನಗೊಂದು ಸ್ಥಾನವವ, ಅರಿಶಿನ ಕುಂಕುಮ ನಿನಗೊಂದು ಸ್ಥಾನವವ, ಆ ಸ್ಥಾನ ಹೋದ ಮೇಲೆ ದೇವಸ್ಥಾನ ಏಕವ್ವ, ಗಂಡನ ಜೋಪಾನ ಮಾಡಿ ನನ್ನವ್ವ, ಗಂಡನ ಜೋಪಾನ ಮಾಡಿ ನನ್ನವ್ವ. ಕರಿಮಣಿ ಮಾಂಗಲ್ಯ ಹೊನ್ನಿನ ರಾಶಿಯವ, ಕರಿಮಣಿ ಮಾಂಗಲ್ಯ ಹೊನ್ನಿನ ರಾಶಿಯವ, ಆ ರಾಶಿ ಹೋದ ಮೇಲೆ ನೀ ಪರದೇಶಿಯವ, ಗಂಡನ ಜೋಪಾನ ಮಾಡಿ ನನ್ನವ್ವ, ಗಂಡನ ಜೋಪಾನ ಮಾಡಿ ನನ್ನವ್ವ. ನಿನ್ನ ಗಂಡ ಹುಚ್ಚನೆಂದು ನೀ ಹೆಚ್ಚು ಭಯಬೇಡ, ನಿನ್ನ ಗಂಡ ಹುಚ್ಚನೆಂದು ನೀ ಹೆಚ್ಚು ಭಯಬೇಡ, ಆ ಹುಚ್ಚ ಹೋದ ಮೇಲೆ ನೀ ಹುಚ್ಚಿ ಕಣವ್ವ, ಗಂಡನ ಜೋಪಾನ ಮಾಡಿ ನನ್ನವ್ವ, ಗಂಡನ ಜೋಪಾನ ಮಾಡಿ ನನ್ನವ್ವ, ಗಂಡ ನಿನ್ನರ ಮನೆಯ ದೇವರು ಕಣವ್ವ, ಗಂಡನ ಜೋಪಾನ ಮಾಡಿ ನನ್ನವ್ವ, ಗಂಡನ ಜೋಪಾನ ಮಾಡಿ ನನ್ನವ್ವ, ಗಂಡನ ಜೋಪಾನ ಮಾಡಿ ನನ್ನವ್ವ. ಕೃಷ್ಣರವರೇ, ಮದುವೆ ಆಗಿದೆಯಾ? ಜೋಪಾನ ಮಾಡ್ತಾ ಇದ್ದಾರಾ? ಓಕೆ. ಅರ್ಚನಾ ಮ್ಯಾಮ್ ಹೇಳಿ. ಏನು ಇಬ್ರು ಕೃಷ್ಣಗಳು ಏನೋ ಮಾತಾಡ್ಕೊಂಡು ಬರೋ ಹಾಗಿದೆ. ಗಂಡನ ಪಾದ ಪೂಜೆ, ಗಂಡನ ಜೋಪಾನ. ಗಂಡನ ಜೋಪಾನ ಮಾಡು, ಗಂಡನ ಪಾದ ಪೂಜೆ ಮಾಡು. ಇದೇ ಏನಾದರೂ ಹುಡುಗಿ ಹುಚ್ಚಿ ಅಂತಿದ್ರೆ ಮದುವೆ ಮಾಡ್ಕೊತಿದ್ರಾ? ಎನಿವೆ ತುಂಬ ಚೆನ್ನಾಗಿ ಹಾಡಿದ್ರಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಹಾಡಿದ್ರಿ, ನೀಟಾಗಿ ಹಾಡಿದ್ರಿ. ನೀವು ಸ್ಟಾರ್ಟಿಂಗ್ ತಗೊಳ್ಳುವಾಗ ಎಲ್ಲಿ ನಿಮಗೆ ಶ್ರುತಿ ಕೇಳಿಸಲ್ವೋ ಮತ್ತೆಲ್ಲಿ ಶಾರ್ಪ್ ಹಾಡ್ತಿರೋ ಅಂತ ಸ್ವಲ್ಪ ನಾನು ಟೆನ್ಷನ್ ಮಾಡಿಕೊಂಡೆ. ಆಮೇಲೆ
ಕರೆಕ್ಟಾಗಿ ತೊಗೊಂಡು ಸ್ಟಾರ್ಟಿಂದ ಎಂಡ್ವರೆಗೂ, ಆಮೇಲೆ ಆ ಮಧ್ಯದಲ್ಲಿ ಆಲಾಪ್ ತೊಗೊಂಡಿದ್ದು ನೀವು. ಅರಿಶಿನ ಕುಂಕುಮ ನಿನಗೊಂದು ಸ್ಥಾನವವ, ತುಂಬ ಚೆನ್ನಾಗಿತ್ತು. ಆ್ಯಂಡ್ ಈ ಹಾಡಿಗೆ ಬೇಕಾದ ಭಾವನೆಯನ್ನು ತುಂಬ ಚೆನ್ನಾಗಿ ಕೊಟ್ರಿ. ಒಳ್ಳೆ ಧ್ವನಿ ಕೃಷ್ಣ ಅವರೇ ನಿಮ್ಮದು. ಹೀಗೆ ಚೆನ್ನಾಗಿ ಹಾಡ್ತಾಯಿರಿ, ಒಳ್ಳೆಯದಾಗಲಿ. ಥ್ಯಾಂಕ್ ಯು ಮ್ಯಾಮ್. ನೇಮ್ಗಲ್ ಸರ್. ಕೃಷ್ಣ ಅವರೇ, ಈ ಹಿಂದೆ ಹಾಡಿದ್ದಕ್ಕೂ ಈ ದಿನ ನೀವು ಪ್ರೆಸೆಂಟ್ ಮಾಡಿದ್ದಕ್ಕೂ 100% ಪಕ್ಕ. ವಾದ್ಯ ಸಹಕಾರದಲ್ಲಂತೂ ಗಣೇಶ್ ಅವರು ನಿಮಗೆ ಕಡೆಗೆ ಒಳ್ಳೆ ಕ್ಲಿಕ್ ಕೊಟ್ಟರು ನಿಮಗೆ. ಅದನ್ನು ತಗೊಳ್ಳೋಕ್ಕೆ ಮಧ್ಯೆ ಮಧ್ಯೆ ಹೇಗೆ ನೀವು ಹಾಡು ಎತ್ಕೋಬೇಕು ಅನ್ನೋದು ಇದ್ದಿಲ್ಲ. ಆ ಬೀಜ ಭಾಳ ಮುಖ್ಯ ಆಗ್ತದೆ. ಒಂದೊಂದು ಸಾರಿ ನಾವು ಯಾಕೆ ಆ ಕಡೆನೇ ನೋಡ್ತಾ ಇರ್ತೀವಿ. ಬಟ್ ಅವರು ಪರ್ಫೆಕ್ಟಾಗಿ ಕೊಟ್ಟರು ಗಣೇಶು ಮತ್ತು ಕಿರಣ್ ಅವರು ನಿಮಗೆ. ಎಲ್ಲಿ ತಪ್ಪಿಲ್ಲದೆ ನೀಟ್ ಪ್ರೆಸೆಂಟೇಷನ್ ಮಾಡಿದ್ರಿ, ತುಂಬ ಖುಷಿ ಆಯಿತು. ಶುಭಾಶಯಗಳು ನಿಮಗೆ. ಸೂಪರ್. ಮುನಿರಾಜು ಸರ್. ಹಾಡಿನ ಬಗ್ಗೆ ಏನಿಲ್ಲ, ಹಾಡಿನ ಟ್ಯೂನು ಅದೆಲ್ಲ ಭಾಳ ಚೆನ್ನಾಗಿದೆ, ಒಂಥರ ಕೇಳಲಿಕ್ಕೆ ಹಿತವಾಗಿದೆ. ಅದು ಹೆಣ್ಮಕ್ಳು ಯಾರಾದರೂ ಇದಕ್ಕೊಂದು ಹಾಡು ಬರಿಬೇಕು. ಹೆಣ್ತೀನ ಜೋಪಾನ ಮಾಡೋ ನನ್ನಯ್ಯ, ಹೆಣ್ತೀನೆ ನಿನ್ನ ಮನೆಯ, ಹೆಣ್ತೀಯ ನಿನ್ನ ಮನೆಯ ದೇವತೆ ಕಾಣಯ್ಯ. ಹೊರ್ತಾಯ್ತಾ? ಬರಿಬೇಕೊಂದು ಬರೆದು ಹಾಡಬೇಕಲ್ವಾ. ನಿನ್ನ ಹೆಂಡ್ತಿ ಹೋದ ಮೇಲೆ ಇನ್ನೊಂದು ಮದುವೆ ಮಾಡ್ಕೋಬೇಡಯ್ಯ ಅಲ್ವಾ. ಹಂಗೆ ಮಾಡಂಗಿದ್ರೆ ಆ ಹುಡುಗಿಗೂ ಮಾಡಬೇಕಲ್ವಾ. ಅದು ಈ ಸಾಮಾಜಿಕ ನ್ಯಾಯ ಅನ್ನೋದಿದೆಯಲ್ಲ, ಅದು ಬರಬೇಕು ಈಗಿನ ಕಾಲಕ್ಕೆ. ಬಟ್ ಹಾಡಿನ ವಿಚಾರಕ್ಕೆ ಬಂದಾಗ ಹಾಡುಗಳು ಹುಟ್ಟುತ್ತಾ ಇರ್ತವೆ, ಸಾಂದರ್ಭಿಕವಾಗಿ ಹುಟ್ಟುತ್ತಾ ಇರ್ತವೆ. ಒಳ್ಳೆ ಇದು ಏನಂದರೆ ಹಾಡುಗಾರಿಕೆ ಚೆನ್ನಾಗಿ ಇಂಪ್ರೂವ್ಮೆಂಟ್ಸ್ ಆಗ್ತಾ ಇದೆ ನಿಮ್ಮ ಹಾಡುಗಾರಿಕೆಯಲ್ಲಿ. ಒಳ್ಳೆಯದಾಗಲಿ ಮುಂದಿನ ದಿನಗಳಲ್ಲಿ. ಓಕೆ ಕೃಷ್ಣ ಅವರೇ, ಥ್ಯಾಂಕ್ ಯು ಸೋ ಮಚ್. ಮುಂದಿನ ಎಪಿಸೋಡಲ್ಲಿ ಜೋಪಾನ್ ಸಿಗೋಣ.